पूज्य तंदीवर किरी मग जमीर अहमद खान कड़े 1000 कोटि रूपये कोई ऐनार तकल इवेल इंत व्यवहार बिड़ो विजेन्द्र इले नान एम एल दीनि नम लोकसभा सदस्य नमनिबरू बिटि समिति मातीर निम्दू इू केवल यारू निजवा ओराटार तुयदिट्रे विजेन्द्र कार्यक्रम तुय कार्यक्रम अटे पूज्य तंदेवर अदे पूज्य तंदेवर मगनू अदे प्रधानमंत्री मनवि अस्े अल मू ना निगे विधानसभा नाने मतड़ रेकॉर्ड ना सूम्नेबूर मंदिर सही मोटू मतर नम विश्वेश्वर हेगड़े स्पीकर मत अंदी मुख्यमंत्री नम बसवराज बोम्मई स्पीकर चेंबर नान करदु यारू रेडी यारू अदर बे चर्च अध्ययन अद्क दयवे मतडबंत नन मेले नानु मत सही मोटे वकफ बे मतडती आव नम स्पीकर पर्मिशन को फस्ट नानु कर्ण वकफ बे प्रारंभ मावे नान या इडी देश अनाहुत बर 8 लक्ष इू तप महित और कर्नाटक 6 लक्ष 20 सवि हेल्ता हाँ बर 1 लक्ष 11 सवि हेतर इले 11 सवि अंत जमीर अहमद खान बंद इवती 16 सवि आगता है नानू सिद्दरामय्यनवरिगे जमीर अहमद खान कांग्रेस सरकार के गंभीर एचरक को मूरने तारीख रैतर एला सरकारी जमीन मेलन वकफ अंत उत ऐन हसर नोर अदान तेगी नहीं टास्क फोर्स ना स्वागत माती नहीं उस्तुारी मंत्री ना टास्क फोर्स नमदे ना तकरारी ना अद स्वागत माती एम पी पलट मठ के आने तारीख नम रैतर जमीन मैगिन सरकार सूम्सुमे ज वकफ वकफ पोलिस हेडक्वार्टर वकफ सिविल हास्पिटल वकफ महिला मकल कल्याण 28 एकरे वकफ डीसी आफीस वकफ इला तेदे मूरने तारीख ना निर्णय तक अद्क नान केंद्र सरकार बेबल है ना सरकार विरुद्ध कर्नाटक बर हिंदू अस्े अल मुस्लिम अनेक जमीन होवत अर्जी को ना इे करे को राज्य जन मूरने तारीख निर्णय तकती होराट प्रारंभमतीलीवे वकफ अवंतु करा ऐन उतारे रैतर हसर जमीन मेले उतारेटार अद्वन तगदे अनाहुत अद्क जमीर अहमद खान सिद्दरामय्य कारण आता हेल्प लाइन अंदर ही नम शासक कलेक्टिव इन यादगिरी फोन बंदीत यादगिरी 1000 एकरे हेटर कलबुर्गी हेल्ता बीदर हेल्ता रायचूर हेल्ता धारवाड हुबली हेल्ता ही ना सिग्गामली अलिबर नाबरूर सवणूर मत सिग्गाम अदूल नमदे आस्ती हेतर इन ना इवत विजेन्द्र ऐनार कड़ी रेट दिवस हाँ मतलब हाँ अद अर्थ ऐन अदे अर्थ इवर इवर वंश पारंपर्य बेसोद्रेनूल ना अपोदल राष्ट्रीय नायक गंभीर तक तक वजा मे विजेन्द्र इंत अयोग्य अध्यक्ष बे कर्नाटक के ना या दूर को गुर्ति मैंगन गुर्ति इंत होराट नाकती इडी नम संघ परवार नम हिंदे हिंदू परवा होराट मती मुस्लिम आस्तू होते नम जो कूड़ता ऐनू सरकार विजेन्द्र हतली आगोद यत्ना मुगस विजेन्द्र आगोद यत्ना मुगस कर्नाटक जन मुगसर इवर अप मकु कूड़ी दिन हमकुटार नड्डवर बलि यत्ना होगाक्री यत्ना होगाक्री नान मगन मुख्यमंत्री माड़ी नान सायुद्र नान मुख्यमंत्री नोड़ी नान मुख्यमंत्री नोड़ होटिता वेर चनल होड़द्रप इन दिवस यत्ना मेले कठिन क्रम उच्चाटने साध्यते इवन यारू ना उच्चाटने नोटिस को याकंद्र नान हिंद हिंदू शक्ति इडी संघ पर्व नम हिंदे प्रामाणिकते भ्रष्टाचार आरोप
ಇವರೆಲ್ಲ ಜೈಲಿಗೆ ಹೋಗಿ ಬಂದವರು. ನಾನು ವಿರುದ್ಧ ಮಾತಾಡೋರು ಜೈಲಿಗೆ ಎದಕ್ಕೆ ಹೋಗಿದ್ರು? ಭ್ರಷ್ಟಾಚಾರಕ್ಕೆ ಹೋಗಿದ್ರು ಅಥವಾ ಏನಾದರೂ ಅದು ಯಾವುದದು ಮೆಕ್ಕೆ ತಾಟೋ ಯಾವುದದು? ಹಾಂ, ಏನು ಸುಡ್ಗಾಡಿಲ್ಲ ಅವ್ರಿಗೆ. ಅವರು ಮಾಡಲಿ, ಅವ ಏನೇನು ಮಾಡ್ತಾನೆ ಮಾಡಲಿ. ಸಿ ಟಿ ರವಿ, ಸುಲೇಬೆಲೆ, ನಮ್ಮ ಪ್ರತಾಪ್ ಸಿಂಹ ಹಿಂದೂ ಪರವಾಗಿ ಮಾತಾಡೋರನ್ನೆಲ್ಲ ಮುಗಿಸ್ಬೇಕಾತಾರ, ಅದೇನು ಆಗೋದಿಲ್ಲ. ನಾವೆಲ್ಲ ಗಟ್ಟಿದ್ದೀವಿ, ಒಂದಿದ್ದೀವಿ, ಇಡೀ ಕರ್ನಾಟಕ ಅಡ್ಡಾಡ್ತೀವಿ, ಜನರ ಪರವಾಗಿ ನಿಲ್ತೀವಿ. ವಿಜಯೇಂದ್ರ ಇದ್ರೆ ಜಮೀರ್ ಪರವಾಗಿ ನಿಲ್ಲಿ. ಕಮೆಂಟ್ ಆಗಿದೆ ಹಿಂದೂಗಳ ಬಗ್ಗೆ, ಗಣಪತಿ ಆಚರಣೆಗೆ ಬಿಡೋದಿಲ್ಲ, ದೀಪಾವಳಿಗೆ 2.5 ತಾಸು ನಾವು ಇದನ್ನು ಪಟಾಕಿ ಸಾರಿಸ್ಬೇಕತ್ತ. ನಾವು 2 ತಾಸಲ್ಲಿ 24 ತಾಸು ಆರಿಸ್ತೀವಿ, ಎಷ್ಟು ಕೇಸ್ ಆಗ್ತಾರೆ ನೋಡೋಣ ನೋಡೋಣ. ಬೆಳ್ಳತ್ತನ ಆರಿಸ್ತೀವಿ ನಾವು. ಯಾರು ಬಂದು ಎಷ್ಟು ಪೊಲೀಸರು ಬಂದು ನಮ್ಮನ್ನ ಅರೆಸ್ಟ್ ಮಾಡ್ತಾರೆ ಮಾಡಲಿ, ಜೈಲು ಬರೋ ಮಾಡ್ತೀವಿ ನಾವು. ಏನಾರು ದೀಪಾವಳಿ ಒಳಗೆ ಏನಾರು ಅಡೆತಡೆ ಮಾಡಿದ್ರೆ ಪಟಾಕಿ ಹಾರಿಸು ನಮ್ಮ ನಮ್ಮ ಇದ್ರಾಗ ಇದೆ. ಅದು ಹಸಿರು ಹಾರಿಸ್ಬೇಕು, ಬಿಳಿ ಹಾರಿಸ್ಬೇಕು, ಈ ಕಂಡ್ರೆ ಪಂಡ್ರೆನ ಕೇಳಿ ನಾವು ಮಾಡೋದಲ್ಲ. ಕಂಡ್ರೆ ಹಿಂದೂಗಳು ಓಟ್ ಬಿದ್ದ ಮ್ಯಾಗೆ ಸಾಬ್ರು ಓಟ್ ಬಿದ್ದವ ನೀನು. ಹಿಂದೂಗಳೇ ಓಟ್ ಹಾಕ್ಲಿಕ್ಕೆ ಅಂದ್ರೆ ಇವ್ರು ಆರಿಸ್ಬಿಡ್ತಾರೆ. ಎಲ್ಲ ಹಿಂದೂಗಳು ನಿರ್ಣಯ ಮಾಡಿಬಿಟ್ರೆ ಅಂದ್ರೆ ಇವ್ರು ಯಾರು ಒಬ್ಬರು ಆರಿಸ್ಬಿಡೋದಿಲ್ಲ. ಹಂಗೆ ಬಿಜಾಪುರಂಗೆ ನಾವು ಹಿಂದೂಗಳು ಗಟ್ಟಿ ಅದಾರೆ, ಹಂಗೆ ಎಲ್ಲ ಕಡೆ ಆದರೆ ನಾವು ಗಟ್ಟಿ ಇರ್ತೀವಿ. ಅದಕ್ಕೆ ಹಿಂದೂಗಳ ಹಬ್ಬ ಮ್ಯಾಗೆ ಪ್ರತಿಬಂಧ ವಕಪ್ ನೋಡ್ರಿ. ಇಲ್ಲೇ 16,000 ಎಕರೆ ಆಗಿದೆ ಇವತ್ತು. ಡಿ ಸಿ ಅವ್ರು ಹೇಳ್ತಾರೆ ಅದನ್ನು ನಾವು ಎನ್ಕ್ವೈರಿ ಮಾಡಿರಿ, ವಿದೌಟ್ ಎನ್ಕ್ವೈರಿ ಹೆಂಗೆ ಎಂಟ್ರಿ ಮಾಡಿದ್ರಿ? ನಾವು ಕೇಳೋದು ವಿದೌಟ್ ಎಂಟ್ರಿ ನೋಡ್ರಿ. ಯಾವುದೇ ರೈತನಿಗೆ ಯಾವನಿಗೆ ನೀವು ನೋಟಿಸ್ ಕೊಡಬೇಕು, ಕಾರಣ ಕೇಳಿ ನೋಟಿಸ್ ಕೊಡ್ಬೇಕು. ನೀವು ಅಂದು ಕೊಡಲಾರ್ದೇ ರೈತರ ಹೆಸರು ಜಮೀನು ಮೇಲೆ ದಡ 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 ಇರ್ತಾರೆ. ನಮ್ಮ ಉಸ್ತುವಾರಿ ಮಂತ್ರಿ ಹೇಳ್ತಾರೆ ಇಲ್ಲ, ಅದು 11 ಎಕರೆ ಬಿಜಾಪುರ ತಂದು ಬನ್ವಾಡದಾಗ ಸೇರ್ತದೆ. ಇದು ಏನು ನಾವು ನಾವು ಹುಚ್ಚರದಿವ ದನಕಾಯವ್ರಿಗೆ ಯೂಸ್ ಐತೆ ತಿಳಿತೈತಿ. ನಾವು ಅಂದ್ರೆ ಬಿಡ್ರಿ, ನಾವು ದನಕಾಯಿರೋದೀವ ಮತ್ತು ಬೇರೆ. ಅದಕ್ಕೆ ನಾ ಹೇಳ್ತೇನೆ ಎಂ ಬಿ ಪಾಟೀಲ್ರ, ಇದೆಲ್ಲ ಬೇಡ. ನಿಮ್ಗೇನಾರೆ 3ನೇ ತಾರೀಕು ತಾನೆ ನಿಮ್ಗೆ ಗಡು ಕೊಡ್ತೀವಿ, ನೀವು ಕೊಡದೇ ಇದ್ರೆ ಇದೇ ನವೆಂಬರ್ 3. ಈಗ ರಾಜ್ಯದಲ್ಲಿ ಇರ್ಬೋದು, ದೇಶದಲ್ಲಿ ಇರ್ಬೋದು, ಮೊಟ್ಟ ಮೊದಲು ವಕಫ್ ವಿರುದ್ಧ ಧ್ವನಿ ಎತ್ತಿದ್ದಾರೆ ನೀವು, ಈ ಹೋರಾಟದಲ್ಲಿ ಯಾಕೆ ಉದ್ದೇಶಪೂರ್ವಕ ತುಳಿತಾ ಇದ್ರೆ ನೋಡ್ರಿ. ಅವ್ ಏನು ವಿಜಯೇಂದ್ರ ಅಂತ ಹತ್ತು ವಿಜಯೇಂದ್ರ ಮಾಡಿದ್ರೆ ಏನು ತುಳಿದೆಲ್ಲ ಕಿಸಿದಲ್ಲಿ ಏನಾಗ್ಬೋದು ತಿಳ್ಕೊಂಡ ಅಟ್ಟೆ ಎಲ್ಲ ಅಡ್ಜಸ್ಟ್ಮೆಂಟ್ ಗಿರಿಕೆ ಕೊಡ್ರಿ. ಜಮೀರ ಮಂದ್ ಕಂಗ್ 1,000 ಕೋಟಿ ರೂಪಾಯಿ ಕೊಡ್ತಾನು ಯಡಿಯೂರಪ್ಪ ಅಂದ್ರೆ 8% ವಿಜಯೇಂದ್ರ ತೊಗೊಂಡಿರ್ಬೋದು. ಅವಾಗ ಪಾಪ ಪೂಜ್ಯ ತಂದೆಯವರ ಮಗ, ಆ ಪೂಜ್ಯ ತಂದೆಯವರ ಕಿರಿಯ ಮಗ. ಮಾಡಲಿ ಹೌದು ಒಳ್ಳೆ ನೋಡಿ ನಮ್ಮ ದೇಶನಾಗ ಮತ್ತು ರೈತರ ಜಮೀನಿಗೆ ಹೋಗ್ತದಂದ್ರೆ ಕರಾಳ ದೀಪಾವಳಿನೇ ಹಾಕ್ಬೇಕಲ್ಲ. ಪಾಪ ಅವ್ರು ಏನು ಮಾಡ್ಬೇಕು ರೈತರು? ಈಗ ಅದ್ರ ಮೇಲೆ ನೀವು ಬೋಧ ಇದನ್ನ ತಂದು ಕೂಡಿಸ್ಬಿಟ್ರಿ ಹೆಸರು, ಮತ್ತು ಅವ್ರು ಏನು ಮಾಡ್ಬೇಕು? ಆ ರೈತರ ಇಡೀ ಒಂದು ತಲೆಮಾರದಲ್ಲ, ಎಷ್ಟು ತಲೆಮಾರಿನಿಂದ ಆ ರೈತ ಅದು ಜಮೀನು ಮಾಲೀಕ ನಾನು. ಒಮ್ಮೆ ಏನೂ ಇಲ್ಲ, ಇದು ಕವ್ವ ಇಲ್ಲ ಅಪ್ಪಿಲ್ಲ ಒಕ್ಕಪ್ಪ ತಂದು ನೀವು ಸೇರಿಸ್ತೀರಿ, ಆ ರೈತನಿಗೆ ನೋಟಿಸ್ ಕೊಟ್ಟಿಲ್ಲ, ರೈತನಿಗೆ ಏನೂ ನೀವು ಅವನ ತಕರಾರು ಕೇಳಿಲ್ಲ, ಮತ್ತು ಡಿ ಸಿ ಅವ್ರು ಆಟ ಕಟ್ಟಿದ್ರಂದ್ರೆ ಎಲ್ಲ ತೆಗಿಸ್ಲಿ. ಅದಕ್ಕಂದ್ರೆ ನಾವು 3ನೇ ತಾರೀಕಿಗೆ ನಿರ್ಣಯ ಮಾಡ್ತೀವಿ. ಒಂದು ಕಡೆ ನ್ಯಾಯಾಂಗ ಒಂದು ತನಿಖೆ ಮಾಡ್ತೀವಿ, ಇದಕ್ಕೆ ನ್ಯಾಯಾಂಗಕ್ಕೂ ಮೊರೆ ಹೋಗ್ತೀವಿ. ಇನ್ನೊಂದು ಕಡೆ ನಾವು ಹೋರಾಟ ಪ್ರಾರಂಭ ಮಾಡ್ತೀವಿ. ಸರ್, ಈಗ ತಾವು ಇನ್ನೊಂದು ತಂಡ ಮಾಡ್ತೀರಂತ ಸರ್? ನಾವು ಯಾವ ತಂಡ ಪಾಂಡ ತಂಡಿಲ್ಲ, ಎಲ್ಲರೂ ಸಮಸ್ತ ನಮ್ಮ ಹಿಂದೂಗಳು ಎಲ್ಲ ಸಂಘ ಪರಿವಾರದವ್ರು ಎಲ್ಲ ತಂಡದಾಗ ಅದಾರ. ಸಂಸದರು ನೀವು ಹೊರಗೆ? ಸಂಸದರು ನಾವು ಮಾತಾಡ್ಕೊಂಡೀವಿ, ಇಲ್ಲೊಬ್ಬರು ಲೋಕಸಭಾ ಸದಸ್ಯರು ಅದಾರೆ, ಇಲ್ಲೊಬ್ಬ ಜೀವಂತವಾಗಿ MLA ಅದಾನ. ಇವ್ರು ಬಂದು ಏನು ಮಾಡೋರು ಅದಾರ? ಪಾಪ ಕಾರ್ಗೋಳ ಸಾಹೇಬ್ರು ಹಿರಿಯರು ಅದಾರ, ಇರಲಿ. ಹಾಂ, ಮಾಜಿ ಡೆಪಾಸಿಟ್ ಉಳಿಲಾರಂತ ಮಾಜಿನ ಹಾಕೊಂಡಾರ. ಆ ಡೆಪಾಸಿಟ್ ಏನು ಅಂತರ ಆಗೈತಲ್ಲ ಆ ಕ್ಷೇತ್ರದ ಚುನಾವಣೆಯಲ್ಲಿ, ಆ ಅಂತರದಟ್ಟು ಓಟ್ ತೊಗೊಂಡೆಲ್ಲ ಅವ ಬಂದು ಒಕ್ಕ ಬಗ್ಗೆ ಅಧ್ಯಯನ ಮಾಡೋ ತೆಂಗಿಂಗ್ ಏನು ಕಿಸಿತಾನೆ, ಏನು ವರದಿ ಏನು ಕಿಸಿತಾನ? ವರದಿ ಹೋಗೈತಿ ಈಗ ದೇಶನಾಗ, ಇಡೀ ಎಲ್ಲ ಮಾಧ್ಯಮದಾಗ ಬರ್ಲಾಕತ್ತೈತಿ ವರದಿಗಳನ್ನು. ಎಲ್ಲ ಮಾಧ್ಯಮದವರು ಎಷ್ಟು ಒಳ್ಳೆಯ ರೀತಿಯಿಂದ ಇದನ್ನು ಜನರ ಒಂದು ಭಾವನೆ, ರೈತರ ಭಾವನೆ ಹೊತ್ತು ನೀವು ಏನು ಮಾಡ್ಲಾಕತ್ತೀರಿ, ನಿಮ್ಗೆ ಅಭಿನಂದನೆಗಳು. ಈ ರೀತಿಯ ಹಲಕಾ ರಾಜಕಾರಣ ವಿಜೇಂದ್ರ ಬಿಡಬೇಕು. ಇದೇ ನಮ್ಮ ಪಬ್ಲಿಕ್ ಟಿ ವಿಯವರು ರಂಗನಾಥ್ ಅವರೇ, ನಾನು ಅದನ್ನು ಪ್ರಸ್ತಾಪ ಮಾಡಿದ ಮ್ಯಾಗ ವಾಪಸ್ ಸ್ಥಗಿತಗೊಳ್ಳಿ. ಯಾಕಂದ್ರೆ 1,000 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ ಜಮೀರ್ ಅಹ್ಮದ್ ಖಾನಿಗೆ, ಪೂಜ್ಯ ತಂದೆಯವರು, ಪೂಜ್ಯ ತಂದೆಯವರ ಕಿರಿಯ ಮಗ ಜಮೀರ್ ಅಹ್ಮದ್ ಖಾನ್ ಅವ್ರ ಕಡೆ 1,000 ಕೋಟಿ ರೂಪಾಯಿ ಕೊಡ್ಬೇಕಾದ್ರೆ ಏನಾದ್ರು ತೊಗೊಂಡಿರ್ಬೇಕಲ್ಲ. ಇವೆಲ್ಲ ಇಂಥ ವ್ಯವಹಾರ ಬಿಡಬೇಕು ವಿಜೇಂದ್ರ. ಇಲ್ಲಿ ನಾನು MLA ಇದ್ದೀನಿ, ನಮ್ಮ ಲೋಕಸಭಾ ಸದಸ್ಯರು ಅದಾರೆ, ನಮ್ಮನ್ನಿಬ್ರು ಬಿಟ್ಟು ನೀವು ಸಮಿತಿ ಮಾಡ್ತೀರಂದ್ರೆ ನಿಮ್ಮದು ಇದು ಕೇವಲ
ಯಾರು ನಿಜವಾಗಿ ಹೋರಾಟ ಮಾಡಕತ್ತಾರ ಅವನು ತುಳಿದು ಬಿಟ್ರೆ ವಿಜೇಂದ್ರ ಕಾರ್ಯಕ್ರಮನೇ ತುಳಿ ಕಾರ್ಯಕ್ರಮ ಮಾಡ್ತೆ ಪೂಜ್ಯ ತಂದೆಯವರು ಅದೇ ಮಾಡಿದ್ರು ಪೂಜ್ಯ ತಂದೆಯವರ ಮಗನೂ ಅದೇ ಮಾಡ್ತಾನೆ ಈಗ ಈ ವಕಫ್ ವಿಚಾರವಾಗಿ ಲೋಕಸಭಾ ಚುನಾವಣೆಗೆ ಮೊನ್ನೆ ಒಂದು ಮನವಿ ಕೊಟ್ಟಿದ್ರಿ ಪ್ರಧಾನಮಂತ್ರಿ ಅವರಿಗೆ ದೇಶದಲ್ಲಿ ವಕಫ್ ಮನವಿ ಅಷ್ಟೇ ಅಲ್ಲರಿ ಇದು ನಾ ಹೇಳ ನಿಮಗೆ ವಿಧಾನಸಭೆಯಲ್ಲಿ ನಾನೇ ಮಾತಾಡಿದೆ ರೆಕಾರ್ಡ್ ಇದೆ ನಾನು ಸುಮ್ಮನೆ ಅಲ್ಲಿ ಇಬ್ಬರು ಮೂರು ಮಂದಿ ಸಹಿ ಮಾಡಿಕೊಟ್ಟಿದ್ರು ಅವ್ರು ಯಾರೂ ಮಾತಾಡಕ್ಕೆ ತಯಾರಾಗಲಿಲ್ಲ ನಮ್ಮ ವಿಶ್ವೇಶ್ವರ ಹೆಗಡೆ ಅವರು ಸ್ಪೀಕರ್ ಅವರು ಮತ್ತು ಅಂದಿನ ಮುಖ್ಯಮಂತ್ರಿ ನಮ್ಮ ಬಸವರಾಜ ಬೊಮ್ಮಾಯಿ ಅವರು ಸ್ಪೀಕರ್ ಚೇಂಬರ್ ನಾನು ಕರೆದು ಯಾರೂ ರೆಡಿ ಇಲ್ಲ ಯಾರೂ ಅದ್ರ ಬಗ್ಗೆ ಚರ್ಚೆ ಅಧ್ಯಯನ ಮಾಡಿಲ್ಲ ಅದಕ್ಕೆ ದಯವಿಟ್ಟು ನೀವೇ ಮಾತಾಡ್ಬೇಕಂತೇಳಿ ನನಗೆ ಹೇಳಿದ ಮೇಲೆ ನಾನು ಮತ್ತೆ ಸಹಿ ಮಾಡಿಕೊಟ್ಟೆ ಈ ವಕಫ್ ಬಗ್ಗೆ ಮಾತಾಡ್ತೀನಿ ಅಂತೇಳಿ ಆವಾಗ ನಮ್ಮ ಸ್ಪೀಕರ್ ಅವರು ಪರ್ಮಿಷನ್ ಕೊಟ್ಟರು ಫಸ್ಟ್ ನಾನು ವಕಫ್ ಬಗ್ಗೆ ಪ್ರಾರಂಭ ಮಾಡಿದವನೆ ನಾನು ಯಾಕಂದರೆ ಇಡೀ ದೇಶದಲ್ಲಿ ಅಷ್ಟು ಅನಾಹುತ ಇದೆ ಬರೀ 8.5 ಲಕ್ಷ ಇದು ತಪ್ಪು ಮಾಹಿತಿ ಇದೆ ಅವರು ಕರ್ನಾಟಕದಲ್ಲಿ 6,20,000 ಹೇಳ್ತಾ ಇದ್ದಾರೆ ಹಾಂ ಬರೀ 1,11,000 ಅಂತ ಹೇಳ್ತಾರೆ ಇಲ್ಲಿ 11,000 ಅಂತ ಹೇಳಿದ್ರು ಜಮೀರ್ ಅಹಮದ್ ಖಾನ್ ಅವರು ಬಂದು ಇವತ್ತಿಲ್ಲಿ 16,000 ಆಗ್ತಾಯಿದೆ ನಾನು ಸಿದ್ದರಾಮಯ್ಯನವರಿಗೆ ಜಮೀರ್ ಅಹಮದ್ ಖಾನ್ಗೆ ಕಾಂಗ್ರೆಸ್ ಸರ್ಕಾರಕ್ಕೆ ಗಂಭೀರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ 3ನೇ ತಾರೀಕೊಳಗಾಗಿ ಎಲ್ಲ ರೈತರ ಎಲ್ಲ ಸರ್ಕಾರಿ ಜಮೀನು ಮೇಲಿನ ವಕಫ್ ಅನ್ನೋಂಥದ್ದು ಏನು ಹೆಸರು ನಾವೊಂದು ಮಾಡ್ಯಾರ ಅದನ್ನು ತೆಗಿಬೇಕು ನೀವೇನು ಟಾಸ್ಕ್ ಫೋರ್ಸ್ ಮಾಡಿರಿ ನಾನು ಸ್ವಾಗತ ಮಾಡ್ತೀನಿ ನೀನೇ ಉಸ್ತುವಾರಿ ಮಂತ್ರಿಗಳು ಹೇಳ್ಯಾರ ನಾವು ಟಾಸ್ಕ್ ಫೋರ್ಸ್ ಮಾಡ್ತೀವಿ ಅಂತೇಳಿ ನಮ್ಮದೇ ನಾವು ತಕರಾರಿಲ್ಲ ಮಾಡಿ ನಾನು ಅದಕ್ಕೆ ಸ್ವಾಗತ ಮಾಡ್ತೀನಿ ಎಂ ಬಿ ಪಾಲ್ರ ಮಾಡಿದ್ದಕ್ಕೆ ಆದರೆ 3ನೇ ತಾರೀಕೊಳಗಾಗಿ ನಮ್ಮ ರೈತರ ಜಮೀನು ಮೇಗಿಂದು ಮತ್ತು ಸರ್ಕಾರದಲ್ಲಿ ಸುಮ್ಮನೆ ಇವತ್ತು ವಕಫ್ ಪೊಲೀಸ್ ಹೆಡ್ಕ್ವಾರ್ಟರ್ ವಕಫ್ ಸಿವಿಲ್ ಹಾಸ್ಪಿಟಲ್ ವಕಫ್ ಮಹಿಳಾ ಮಕ್ಕಳ ಕಲ್ಯಾಣದ 28 ಎಕರೆ ವಕಫ್ DC ಆಫೀಸ್ ವಕಫ್ ಈ ಎಲ್ಲ ನೀವು ತೆಗೀದೇ ಇದ್ದರೆ 3ನೇ ತಾರೀಕಿಗೆ ನಾವೊಂದು ನಿರ್ಣಯ ತಗೋತೀನಿ ಅದಕ್ಕೆ ನನಗೆ ಕೇಂದ್ರ ಸರ್ಕಾರದ ಬೆಂಬಲ ಇದೆ ನಾವು ಈ ಸರ್ಕಾರದ ವಿರುದ್ಧ ಕರ್ನಾಟಕದಲ್ಲಿ ಬರೀ ಹಿಂದೂಗಳಿಗೆ ಅಷ್ಟೇ ಅಲ್ಲ ಮುಸ್ಲಿಮರ ಅನೇಕ ಜಮೀನು ಹೋಗಿ ಅವರು ಇವತ್ತು ಅರ್ಜಿ ಕೊಡ್ತಾಯಿದ್ದಾರೆ ನಾ ಇಷ್ಟೇ ಕರೆ ಕೊಡ್ತೀನಿ ಎಲ್ಲ ರಾಜ್ಯದ ಜನರಿಗೆ 3ನೇ ತಾರೀಕಿಗೆ ಒಂದು ನಿರ್ಣಯ ತಗೋತೀವಿ ಹೋರಾಟ ಪ್ರಾರಂಭ ಮಾಡ್ತೀವಿ ಎಲ್ಲಿಯವರೆಗೆ ಈ ವಕಫ್ ಅನ್ನೋಂಥದ್ದು ಕರಾಳ ಏನು ಒಂದು ಉತ್ತಾರೆ ರೈತರು ಹೆಸರು ಜಮೀನು ಮೇಲೆ ಏನು ಉತ್ತಾರೆಯಲ್ಲಿ ಇಟ್ಟಾರೆ ಅದನ್ನು ತೆಗೀದೇ ಇದ್ದರೆ ಏನಾದರೂ ಅನಾಹುತ ಆದರೆ ಅದಕ್ಕೆ ಜಮೀರ್ ಅಹಮದ್ ಖಾನ್ ಸಿದ್ದರಾಮಯ್ಯ ಕಾರಣ ಆಗ್ತಾರೆ ಹೆಲ್ಪ್ಲೈನ್ ಅಂದರೆ ಈಗ ನಮ್ಮ ಶಾಸಕರ ಇದರಲ್ಲಿ ಎಲ್ಲ ಕಲೆಕ್ಟ್ ಮಾಡ್ಲಕ್ಕತ್ತೀವಿ ಇನ್ನೇ ಯಾದಗಿರಿಯಿಂದ ಫೋನ್ ಮಾಡಿದ್ದಿತ್ತು ಯಾದಗಿರಿಗಳಿಗೊಂದು 1,000 ಎಕರೆ ಹಿಂಗೆ ಮಾಡ್ಯಾರೆ ಕಲಬುರ್ಗಿಯವರು ಹೇಳ್ತಾ ಇದ್ದಾರೆ ಬೀದರ್ ಹೇಳ್ತಾ ಇದ್ದಾರೆ ರಾಯಚೂರು ಹೇಳ್ತಾ ಇದ್ದಾರೆ ಧಾರವಾಡ ಹುಬ್ಬಳ್ಳಿ ಹೇಳ್ತಾ ಇದ್ದಾರೆ ಈಗ ನಾವು ಸಿಗ್ಗಾಂವದಲ್ಲಿ ಅಲ್ಲಿ ಇಬ್ಬರು ನಾವೊಬ್ಬರು ಇದ್ದರು ಒಂದು ಯಾವುದದು 2 ಊರು ಅದಾವೆ ಸವಣೂರು ಮತ್ತು ಸಿಗ್ಗಾಂವ ಅದು ಎಲ್ಲ ನಮ್ಮದೇ ಆಸ್ತಿ ಹೇಳ್ತಾರೆ ಇದನ್ನು ಎಲ್ಲನೂ ನಾವು ಇವತ್ತು ವಿಜೇಂದ್ರಿಗೆ ಏನಾದ್ರು ಕಳ್ಕೊಳಿದ್ರೆ 8 ದಿವಸ ಯಾಕೆ ಮಾತಾಡಲಿಲ್ಲ ಹಾಂ ಹಾಂ ಅದೇ ಅರ್ಥ ಏನು ಅದೇ ಅರ್ಥ ಇವರು ಇವರು ವಂಶ ಪಾರಂಪರೆ ಬೆಳೆಸೋದು ಬಿಟ್ಟರೆ ಏನೂ ಮಾಡೋದಿಲ್ಲ ಇದಕ್ಕೆ ನಾವು ಒಪ್ಪೋದಿಲ್ಲ ರಾಷ್ಟ್ರೀಯ ನಾಯಕರು ಗಂಭೀರವಾಗಿ ತಗೋಬೇಕು ತಕ್ಷಣ ವಜಾ ಮಾಡಬೇಕು ವಿಜೇಂದ್ರನ ಇಂಥ ಅಯೋಗ್ಯ ಅಧ್ಯಕ್ಷ ಬೇಕಾಗಿಲ್ಲ ಕರ್ನಾಟಕಕ್ಕೆ ನಾ ಯಾಕೆ ದೂರು ಕೊಡ್ರಿ ಎಲ್ಲ ಗುರುತಿರ್ತದೆ ಮ್ಯಾಂಗಿನವ್ರು ಹಿಂಗೆ ಗುರುತಿರೋದಿಲ್ಲ ಇಂಥ ಹೋರಾಟ ನಾವು ಮಾಡ್ಲಕ್ಕತ್ತೀವಿ ಇಡೀ ನಮ್ಮ ಸಂಘ ಪರಿವಾರ ನಮ್ಮ ಹಿಂದಿದೆ ಹಿಂದೂ ಪರವಾಗಿ ನಾವು ಅವತ್ತು ಹೋರಾಟ ಮಾಡ್ಲಕ್ಕತ್ತೀವಿ ಇದ್ರೊಳಗೆ ಮುಸ್ಲಿಮರ ಆಸ್ತಿನೂ ಹೋಗ್ಲಕ್ಕತ್ತದೆ ಅವರು ನಮ್ಮ ಜೊತೆ ಕೂಡ್ತಾ ಇದ್ದಾರೆ ಆದರೂ ಏನು ಈ ಸರ್ಕಾರ ಎಷ್ಟು